ಈಗಾಗಲೇ ಸಾಕಷ್ಟು ಕಡೆ ಹೇಳಿದ್ದೀನಿ. ಸೊ ಚಿತ್ರದಲ್ಲಿ ರೇವಂತ್ ಹೇಗೆ ಬೆಳದಿಂಗಳ ಬಾಲೆನ ಹುಡುಕ್ತಾ ಇರ್ತಾರೋ ಹಾಗೆ ದೇಸಾಯಿ ಸರ್ ಹಾಗೆ ಆಗಿತ್ತು. ನಮ್ಮ ಮನೆಗೆ ಹುಡುಕೊಂಡು ಬಂದರು. ಬಟ್ ನಾನು ಅವಾಗ ಏನೋ ಬ್ಯಾಂಕ್ ಎಕ್ಸಾಮ್ ಅಂದ್ಬಿಟ್ಟು ಮಹಾರಾಣಿಸ್ ಕಾಲೇಜ್ಗೆ ಹೊರಟೋಗಿದ್ದೆ. ಸೊ ಮನೇಲಿ ಇರಲಿಲ್ಲ. ಅಲ್ಲಿಂದ ನಮ್ಮ ತಂದೆ ಜೊತೆಗೆ ಮಹಾರಾಣಿಸ್ ಕಾಲೇಜಿಗೆ ಬಂದರು. ಬಟ್ ಅಷ್ಟರಲ್ಲಿ ನಾನು ಎಕ್ಸಾಮ್ ಮುಗಿಸಿ ಬಸ್ ಸ್ಟಾಪಿಗೆ ಹೊರಟೋಗಿದ್ದೆ. ಫೈನಲಿ ಅಲ್ಲಿ ಸಿಕ್ಕಿದೆ. ಸೊ ರೇವಂತ್ಗೆ ಸಿಗಲಿಲ್ಲ, ಆದರೆ ದೇಸಾಯಿ ಸರ್ಗೆ ನಾನು ಅಲ್ಲಿ ಬಸ್ ಸ್ಟಾಪಲ್ಲಿ ಸಿಕ್ಕಿದೆ. ಹಾಗಾಗಿ ತಕ್ಷಣ ಮಾತಾಡಿ ಸಿನಿಮಾ ಮಾಡೋ ಅವಕಾಶ ಬಂದಿದ್ದು. ಸಿನಿಮಾ ಆಗೋವರೆಗೂ ಕ್ಲೈಮ್ಯಾಕ್ಸ್ ಹೇಳಿರಲಿಲ್ಲ ದೇಸಾಯಿ ಅವರು. ಸೊ ನಾವೆಲ್ಲ ಕಾತುರದಿಂದ ಕಾಯ್ತಾ ಇದ್ವಿ, ಏನು ಕ್ಲೈಮ್ಯಾಕ್ಸ್ ಏನು ಮಾಡ್ತಾರೆ, ಇಷ್ಟುವರೆಗೂ ಆಗೋಗಿದೆಯಲ್ಲ ಅಂತ. ಬೆಳಗ್ಗೆ 9 ಗಂಟೆಗೆ ಹೋದ್ರ ಸ್ಪಾಟಲ್ಲಿ ಐ ಥಿಂಕ್ 4 o'clock ಒಂದೇ ಶಾರ್ಟ್ ತೆಗಿಬೇಕಾಗಿತ್ತು. ರಮೇಶ್ ಅವರು ಶಿವರಾಜ್ ಕುಮಾರ್ ಡೈಲಾಗ್ ಹೇಳಿ ಕೂತ್ಕೊಂಡ್ಬಿಟ್ರು. ನನಗೆ 2 ಪೇಜ್ ಡೈಲಾಗ್ ಸ್ಪಾಟ್ ಬಂದ್ಮೇಲೆ ಕೊಡ್ತಾ ಇದ್ದಾರೆ. ಅಯ್ಯೋ ಏನು ಮಾಡಲಪ್ಪ ಅಂದ್ಕೊಂಡು ಸರ್ ಪ್ರಾಂಪ್ಟಿಂಗ್ ತೊಗೊತೀನಿ. 10 ಮಾನಿಟರ್ ಮಾಡಿ 1 ಟೇಕಲ್ಲಿ ಶಾರ್ಟ್ ಮುಡಿಸಿದ್ವಿ. ವಾವ್ ದಟ್ ವಾಸ್ ಇನ್ 4 o'clock. ಸೊ ಎಂಥ ಇಲ್ಲಿ ನೆರೆದಂಥ ಎಲ್ಲ ಜನರಿಗೂ ನನ್ನ ಹೃದಯಪೂರ್ವಕ ಸ್ವಾಗತ. ಮತ್ತೆ ನಾನು ತಮಗೆ ಅಭಿನಂದನೆ ಸಲ್ಲಿಸಲು ಮತ್ತೆ ಮಾತಾಡ್ತೀನಿ ಇಲ್ಲಿ ಬಂದಿದ್ದಕ್ಕೆ. ಈಗ ಮುಖ್ಯವಾದ ವಿಷಯಕ್ಕೆ ಬರೋಣ, ಟ್ರೇಲರ್ ಬಗ್ಗೆ. ಉದ್ಘರ್ಷ ಚಿತ್ರದ ಟ್ರೇಲರು, ಈ ಟ್ರೇಲರ್ಗೆ ನನ್ನ ಮನಸ್ಸಲ್ಲಿದ್ದಿದ್ದು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಇವತ್ತು ಒಂದು ಫರ್ಮ್ ಒಂದು ಪಿಲ್ಲರ್ ಆಗಿ ನಿಲ್ಲಿಸಿ ಗಟ್ಟಿಯಾಗಿ ಮುನ್ನುಗ್ಗುತ್ತಿರೋ ಅಂಥ ಇಬ್ಬರು ಕಲಾವಿದರು ಇದ್ದರೆ ಚೆನ್ನಾಗಿರುತ್ತೆ ಅಂತ ನಾನು ಮನಸ್ಸಲ್ಲಿ ಇಟ್ಕೊಂಡು ನಾನು ಸುದೀಪ್ ಸರ್ ಅವ್ರಿಗೆ ಕೇಳಿದೆ. ಈ ಥರ ಇದ್ದರೆ ನಿಮ್ಮ ಕಂಠ ಭಾಳ ಚೆನ್ನಾಗಿದೆ, ನನಗೆ ಅದು ವಯಸ್ಸು ಸಿಕ್ಕರೆ ಪ್ರಮೋಷನ್ಗೆ ಒಳ್ಳೆಯ ರೀತಿಯಿಂದ ಒಂದು ಪ್ರೆಸೆಂಟ್ ಮಾಡ್ಬೋದು ನಾನು ಅಂತ ಇಮಿಡಿಯೇಟ್ಲಿ ಒಪ್ಕೊಂಡ್ರು. ಅದೇ ರೀತಿ ನನ್ನ ಮನಸ್ಸಲ್ಲಿದ್ದಿದ್ದು ಆಮೇಲೆ ಆ ವಿಷಯಕ್ಕೆ ನಾನು ಸುದೀಪ್ ಸರ್ ಅವ್ರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿ ಇಮಿಡಿಯೇಟ್ಲಿ ನಾನು ಅಲ್ಲಿ ಹೈದರಾಬಾದ್ಗೆ ಹೋಗಿ ರೆಕಾರ್ಡಿಂಗ್ ಮಾಡ್ಕೊಂಬಂದ್ವಿ. ಹಾಗೆ ಸರ್ಗೆ, ನಮ್ಮ ದರ್ಶನ್ ಸರ್ಗೆ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ಗೆ ನಾನು ಸರ್ ನಾನು ಬಂದು ಭೇಟಿಯಾಗಬೇಕು, ನೀವು ಭೇಟಿಯಾಗಬೇಕು, ನನ್ನ ಮನಸ್ಸಲ್ಲಿ ಆಸೆ ಇದೆ. ನೀವು ಈ ಚಿತ್ರದ ಟ್ರೇಲರು ರಿಲೀಸ್ ಮಾಡಿದರೆ ಅದು ಒಂದು ಕಳೆನೇ ಬೇರೆ, ಅದೊಂದು ಕಿಕ್ಕೇ ಬೇರೆ ಅನ್ನೋಂಥ ಒಂದು ಮನಸ್ಸಲ್ಲಿತ್ತು. ಅದಕ್ಕೆ ಬಂದು ಭೇಟಿಯಾಗಬೇಕಾಗಿದೆ ಅಂತ ಹೇಳಿದೆ. ಅಯ್ಯೋ ಇದಕ್ಕೆಲ್ಲ ಭೇಟಿಯಾಗೋದೇನಿಲ್ಲ, ಫೋನ್ದಲ್ಲಿ ಹೇಳಿದ್ರಲ್ಲ ಸಾಕು, ನಾನು ಬರ್ತೀನಿ ಯಾವತ್ತು ಅಂತಂದರೆ ಅದು ಅವ್ರದ್ದು ಇನ್ನೊಂದು ಅಂದರೆ ಇಂಡಸ್ಟ್ರೀಲಿ ಜನ ಬರ್ತಾ ಇರೋರಿಗೆ ಸಪೋರ್ಟ್ ಮಾಡೋದು, ಪ್ರಮೋಟ್ ಮಾಡೋದು ಅಥವಾ ಧೈರ್ಯ ತುಂಬೋದು ಅಥವಾ ಸಹಕಾರ ಮಾಡುವಂಥ ಒಂದು ಗುಣ ನನಗೆ ಭಾಳ ಮೆಚ್ಚುಗೆ ಆಯಿತು. ಸೊ ಸಡನ್ನಾಗಿ ನಾವು ಆ್ಯಕ್ಚುಲಿ ಬರೀ ಫೋನ್ದಾಗ ಮಾತಾಡಿದ್ವಿ, ಈಗ ಮಾತ್ರ ಇಲ್ಲಿ ಭೇಟಿಯಾದೀವಿ ಅಷ್ಟೇ ಡೋರಲ್ಲಿ. ಸೊ ಆ ರೀತಿಯಾಗಿ ಅವರು ಮಾತು ಕೊಟ್ಟು ಮಾತು ಉಳಿಸ್ಕೊಂಡು ಬಂದು ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಈಗ ಸುದೀಪ್ ಅವರು ಕೊಟ್ಟ ಈ ಚಿತ್ರದ ಟ್ರೇಲರ್ದ ಒಂದು ವಯಸ್ಸಿಗೆ ದರ್ಶನ್ ಅವರು ಅದನ್ನು ಬಿಡುಗಡೆ ಮಾಡಿ ಜಗತ್ತಿನ ಮುಂದೆ ಪ್ರೆಸೆಂಟ್ ಮಾಡ್ತಾರೆ. ಆಲ್ ಓವರ್ ದ ವರ್ಲ್ಡ್ ಹೋಗುತ್ತೆ ಇದು. ನಾನು ದರ್ಶನ್ ಅವ್ರಿಗೆ ಸ್ಟೇಜ್ ಮೇಲೆ ಬರಲಿಕ್ಕೆ ವಿನಂತಿ ಮಾಡ್ಕೋತೀನಿ. ಅವರು ಈಗ ಟ್ರೇಲರನ್ನು ರಿಲೀಸ್ ಮಾಡ್ತಾರೆ. ನಮಸ್ಕಾರ. ಕನ್ನಡ ಚಿತ್ರರಂಗದ ದೊಡ್ಡ ದೊಡ್ಡ ಹಿರಿಯ ಕಲಾವಿದರು ಹಾಗೆಯೇ ತಂತ್ರಜ್ಞರೆಲ್ಲರೂ ಇದ್ದಾರೆ. ಇವರೆಲ್ಲ ತುಂಬ ಮೇಲಿದ್ದಾರೆ. ಇವ್ರ ಕೆಳಗಡೆ ನಾವೆಲ್ಲ ಕಾಲ ಹತ್ರ ಇದ್ದೀವಿ ಅಷ್ಟೇ. ಆದರೆ ಅವ್ರು ಕೇಳೋದೆಚ್ಚ, ನಾವು ಮಾಡೋದೆಚ್ಚ. ಈ ಸಿನಿಮಾ ಒಳ್ಳೇದಾಗಲಿ, ಅದರಲ್ಲೂ ಈಗ ಗೊತ್ತಿರೋ ಅನೂಪ್ ಆಗ್ಬೋದು, ಹಾಗೆ ತಾನಿಯವರಾಗ್ಬೋದು, ಇಬ್ಬರು ಇದರಲ್ಲಿ ಕೆಲಸ ಮಾಡಿದ್ದಾರೆ. ಯಾಕಂದ್ರೆ ಅವರಿಬ್ಬರ ಜೊತೆ ನಾನು ಕೆಲಸ ಮಾಡಿದ್ದೀನಿ. ಒಂದೇ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಏನಂದರೆ, ಅನೂಪ್ದು ಕಮಿಟ್ಮೆಂಟ್ ನಾನು ಸುಮಾರು ಜನ ಕಮ್ಮಿ ನೋಡಿದ್ರು. ಹೊರಗಡೆಯಿಂದ ಬಂದಾದಮೇಲೆ ಪಾಪ ಅವ್ರಿಗೆ ಭಾಷೆ ಬರೋಲ್ಲ ಅಂತ, ಬಟ್ ಪ್ರಾಕ್ಟೀಸ್ ಮಾಡಿ ಡೈಲಾಗ್ ಹೇಳಿ ಆ್ಯಂಡ್ ಈ ಆಲ್ಸೋ ಡಬ್ ದ ಮೂವಿ. ಸೊ ದಟ್ಸ್ ಅ ಗ್ರೇಟ್ ಥಿಂಗ್ ಆ್ಯಂಡ್ ಗುಡ್ ವರ್ಕ್ ವಾಟ್ ಯು ಹ್ಯಾವ್ ಡನ್. ಹಾಗೆ ತಾನೇ ಅವ್ರ ಬಗ್ಗೆ ನಾನು ಹೇಳಂಗೆ ಇಲ್ಲ, ವೆರಿ ಗುಡ್ ಎಕ್ಸ್ಟ್ರಾಡಿನರಿ ವರ್ಕರ್. ಸೊ ಅವ್ರು ಇವ್ರ ಜೊತೆ ಕೆಲಸ ಮಾಡಿದ್ದಾರೆ ಅಂದರೆ ಅವ್ರು ಇನ್ನೂ ಎಷ್ಟು ಟ್ಯೂನ್ ಆಗಿರ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಆಲ್ ದಿ ಬೆಸ್ಟ್, ಒಳ್ಳೇದಾಗಲಿ. ಆಮೇಲೆ ದೇಸಾಯಿ ಸರ್ ಬಗ್ಗೆ ಮಾತಾಡಂಗೆ ಇಲ್ಲ, ಅವ್ರು ಏನೇ ಮಾಡಿದ್ರು ಕೂಡ ಅದಕ್ಕೊಂದು ಅರ್ಥ ಇರುತ್ತೆ. ಆಮೇಲೆ ಈಗ ಇಷ್ಟೊತ್ತು ಇದು ಮಾಡ್ತಿದ್ರು, ಬಟ್ ಇದೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮೂರ ಮಂದಾರ ಹೂವೇ ನಡಿಬೇಕಾದ್ರೆ ಆ್ಯಕ್ಚುಲಿ ಅದು ರಿಲೀಸ್ ಟೈಮಲ್ಲಿ ಜನ್ಮ ಜೋಡಿ ನಾನು ಅವಾಗ ಒಂದು ನಾರ್ಮಲ್ ಒಬ್ಬ ಲೈಟ್ ಬಾಯ್ ನಾನು. ಈ ಪ್ರಿವ್ಯೂ ಶೋ ಹೇಗಿರುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ಸೊ ಎಲ್ರಿಗೂ ಟಿಕೆಟ್ ಬಂತು ಆ್ಯಕ್ಚುಲಿ, ಏ ಸಿನಿಮಾ ರಿಲೀಸ್ ಆಗಿದೆ ಹಿಂಗೆ ನಡ್ರಿ ಅಂದ್ಬಿಟ್ಟು ಅವತ್ತೆಲ್ಲ ಶಿವಣ್ಣ ಆಗಲಿ, ರಮೇಶ್ ಸರ್ ಆಗಲಿ ಎಲ್ಲರೂ ಬಂದರು. ಆ್ಯಕ್ಚುಲಿ ಗಾಯತ್ರಿ ಥಿಯೇಟ್ರು ಮೈಸೂರಲ್ಲಿ ಅವ್ರು ಶೂಟಿಂಗ್ ಮಾಡ್ತಿದ್ರು.
ಆ ಸಿನಿಮಾನ ನಾವು ಪ್ರಿವ್ಯೂ ಶೋ ಅಂದ್ರೆ ಹಿಂಗಿರುತ್ತೆ ಅಂತ ನೋಡಿ ಆನಂದ ಪಟ್ಟಿದ್ದೊಂದು. ಅದಾದಮೇಲೆ ಅದರಲ್ಲಿ ತುಂಬ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಒಂದು ತುಂಬ ಇಷ್ಟ ಆಯಿತು. ಅಂದರೆ ಒಬ್ರು ಡೈರೆಕ್ಟ್ರಿಗೆ ಏನದ, ಬರೀ ಒಂದು ಚಪ್ಪಾಳೆ ಚಿಟಕಿಲೆ ಇಡೀ ಸಿನಿಮಾ ಕತೆ ಬಿಟ್ಟೊಟ್ಟೋದ್ರು. ದಟ್ಸ್ ಅ ಬಿಗ್ ಥಿಂಗ್ ನನಗನ್ಸಿದ್ದು. ನೋಡಪ್ಪ ಈ ಥರ ಅಂತನ್ಬಿಟ್ಟು ಇಂದ ಆ ಥರ ಅವ್ರಿಗೆ ಹೇಳಂಗೆ ಇಲ್ಲ ಅವ್ರಿಗೆ. ಸೊ ಅವರಿದ್ರೆ ಸಿನಿಮಾದಲ್ಲಿ ಆ್ಯಕ್ಚುಲಿ ಇದಕ್ಕಿಂತ ಹೆಚ್ಚು, ಈಗ ಹೆಚ್ಚು ಕಮ್ಮಿ ನಾನು ಹೇಳ್ತಾರೆ ಒಂದು 20-22 ವರ್ಷದ ಹಿಂದೆ ಕತೆ, ಅದಕ್ಕಿಂತ ಹೆಚ್ಚು ಮುಂದೆ ಬಂದುಬಿಟ್ಟಿದ್ದಾರೆ. ಸೊ ಈ ಸಿನಿಮಾ ಅಂತೂ ನಿಜವಾಗ್ಲೂ ಎಲ್ಲರಿಗೂ ಒಳ್ಳೇದಾಗುತ್ತೆ. ಸೊ ಆಲ್ ದಿ ಬೆಸ್ಟ್ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಒಂದು ಸಮಾರಂಭದ ಹೀರೋ ಸುನೀಲ್ ಕುಮಾರ್ ದೇಸಾಯಿ ಅವರು. ಯಾಕೆಂದರೆ ಯಾವುದೇ ಚಿತ್ರ ಯಾರೇ ಇರಲಿ, ಅದು ಡೈರೆಕ್ಟರ್ಸ್ ಮೀಡಿಯಂ, ಡೈರೆಕ್ಟ್ರೇ ಆಥರ್ರು, ಡೈರೆಕ್ಟ್ರೇ ಕ್ರಿಯೇಟರ್ರು, ಡೈರೆಕ್ಟ್ರೇ ಡಿಕ್ಟೇಟರ್ರು, ಡೈರೆಕ್ಟ್ರೇ ಎಲ್ಲ. ಅದರಿಂದ ಅದು ಅಲ್ಲಿ ಕಾಣ್ತಾರೆ ಒಂಥರ. ಹೇಗೆ ಅಂದರೆ ಕ್ರಿಕೆಟ್ ಟೀಮಲ್ಲಿ ಎಷ್ಟೋ ಜನ ಹೊಸಬರು ಬರ್ತಿರ್ತಾರೆ, ಧೋನಿ ತೆಂಡೂಲ್ಕರ್ ಯಾವಾಗಲೂ ಇರ್ತಾರೆ, ಹಾಗೆ ಸುನೀಲ್ ಕುಮಾರ್ ದೇಸಾಯಿ ಅವರು ಭಾಳ ದೇಶದಿಂದ ಈ ಇನ್ನಿಂಗ್ಸ್ನ ಆಡ್ಕೊಂಡೇ ಬಂದಿದ್ದಾರೆ. ಇವತ್ತು ಅವರ ಕೆಲಸನ ನಾವು ನೋಡಿ ಮೆಚ್ಕೊಳ್ಳೇಬೇಕು. ಹಿಂದೇನೂ ಮೆಚ್ಚಿದ್ದಾರೆ, ನಾಳೆನೂ ಮೆಚ್ಚುತ್ತಾರೆ. ಈ ಚಿತ್ರ ಒಂದು ಯಶಸ್ಸು ಚಿತ್ರ ಆಗುತ್ತೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಇವತ್ತು ಕನ್ನಡ ಚಿತ್ರರಂಗ ತುಂಬ ಬೆಳೆದಿದೆ, ಬೇರೆ ಭಾಷೆಗಳಿಗೂ ನಮ್ಮ ಚಿತ್ರಗಳು ಡಬ್ಬಾಗಿ ಇವತ್ತು 100 ಕೋಟಿ ಕ್ಲಬ್ವರೆಗೂ ನಾವು ಸೇರಿದ್ದೀವಿ. ಆದ್ದರಿಂದ ಸುನೀಲ್ ಕುಮಾರ್ ದೇಸಾಯಿ ಅವರ ಚಿತ್ರ ಒಂದು ಅತ್ಯಂತ ಯಶಸ್ಸಾಗಿ ಈಗಾಗಲೇ ಹೊಸ ಪ್ರಯತ್ನಗಳನ್ನ ಮಾಡಿ ಗೆದ್ದಿದ್ದಾರೆ. ಈ ಪ್ರಯತ್ನದಲ್ಲೂ ಅವರಿಗೆ ಗೆಲುವು ಸಿಕ್ಕಲಿ ಅಂಥೇಳಿ ನಾನು ತುಂಬ ಹೃದಯದಿಂದ ಅವ್ರಿಗೆ ಹಾರೈಸಿ. ಇಲ್ಲಿ ಆಗಮಿಸಿರ್ತಕ್ಕಂತಹ ಎಲ್ಲ ನಮ್ಮ ಮೀಡಿಯಾ ಮಿತ್ರರಿಗೆ ನನ್ನ ವಂದನೆಗಳು. ನಾವು ಮೊದಲು ಶುರು ಮಾಡಿದಾಗ ದೇಸಾಯಿ ಅವರು ನಾವು ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಯೋಚನೆ ಮಾಡಿರಲಿಲ್ಲ ಅದನ್ನು. ಇದು ಆದರೆ ಇವತ್ತು ಇಷ್ಟೊಂದು ಭರ್ಜರಿಯಾಗಿ ರಿಲೀಸ್ ಟೈಮಲ್ಲಿ ನಾವೊಂದು ಆ ವೇದಿಕೆನ ಕಲ್ಪಿಸ್ಕೊಂಡಿದ್ದೀವಿ ಅಂತಂದರೆ ಅದು ಗ್ರೇಟ್ನೆಸ್ ದೇಸಾಯಿ ಅವ್ರದ್ದು. ಅದು ಅವ್ರ ಬಗ್ಗೆ ಎರಡು ಮಾತಿಲ್ಲ. ಅವ್ರದ್ದೊಂದು ಡಿಫ್ರೆಂಟ್, ಅವ್ರು ಟೋಟ್ಲಿ ಡಿಫ್ರೆಂಟ್. ಅವ್ರ ಬಗ್ಗೆ ನಾವು ನೋಡಿ ಕೇಳಿ ಬೆಳೀತಾ ಬಂದಿದ್ದೀವಿ ಅದನ್ನು. ಅದು ಅವ್ರ ಜೊತೆಯಲ್ಲಿ ಮಾಡಬೇಕು ಅಂತ ಒಂದು ಅವಕಾಶ ಬಂದಾಗ ಅವಕಾಶನ ಮಿಸ್ ಮಾಡ್ಕೊಳ್ಳಿಲ್ಲ, ಜೊತೆಯಾದ್ವಿ. ನಮಗೆ ಜೊತೆಯಾಗಿ ದೇವರಾಜ್ ಅವರು ಇದ್ದಾರೆ, ನಮ್ಮ ಭಾಳ ಆಪ್ತ ಮಿತ್ರರು ದೇವರಾಜ್ ಅವರು. ಮತ್ತು ಇನ್ನೂ ನಮ್ಮ ಇನ್ನೊಬ್ಬರು ರಾಜೇಂದ್ರ ಅವರು ಬಂದಿಲ್ಲ, ಅವರು ಮತ್ತು ನಾವು ದೇಸಾಯಿ ಅವರು ಒಂದು ಟೀಮ್, ಒಂದು ಏನೋ ಒಂದು ಮಹಾ ಈ ಉತ್ಕರ್ಷ ಅಂತಂದರೆ ಮೊದಲು ದೇಸಾಯಿ ಅವರು ಆ್ಯಕ್ಚುಲಿ ಉತ್ಕರ್ಷ ಮಾಡಿದರು. ಉತ್ಕರ್ಷ ಅಂತಂದರೆ ಅದೊಂದು ಒಳಗಿನ ತುಮುಲ ಅಂತ ಹೇಳ್ತೀವಿ ಅದನ್ನು. ಉತ್ಕರ್ಷ ಅಂದರೆ ಹೊರಗಿನ ತುಮುಲ. ಅವರು ಫಸ್ಟ್ ನಾವು ಹೆಸರಿಡಬೇಕಾದ್ರೆ ಉತ್ಕರ್ಷ ಅಂತ ಹೆಸರು ತೆಗಿಬೇಕಾದ್ರೆ ಭಾಳ ಎಫರ್ಟ್ ಹಾಕಿ ಭಾಳ ಕಷ್ಟಪಟ್ಟಿದ್ದೀವಿ ಅದನ್ನು. ಅದು ಆ ಇವತ್ತು ಆ ಉತ್ಕರ್ಷ ನಿಮ್ಮೆದುರಿಗೆ ಎಲ್ಲರಿಗೂ ನಿಮ್ಮೆದುರಿಗೆ ಬಿಡ್ತಾ ಇದ್ದೀವಿ ಅದನ್ನು. ಅದು ದಯವಿಟ್ಟು ಸ್ವೀಕರಿಸಬೇಕು, ತಾವುಗಳೆಲ್ಲ ಹಾರೈಸಬೇಕು ಅಂತಂದ್ಬಿಟ್ಟು ತಮ್ಮಲ್ಲಿ ಕೇಳ್ಕೊಳ್ತೀನಿ. ನಮಸ್ಕಾರ. ಥ್ಯಾಂಕ್ ಯು ಸರ್. ನಾನು ಆ್ಯಕ್ಚುಲಿ ನನ್ನ ಪಾತ್ರದ ಬಗ್ಗೆ ನಾನು ಮಾತಾಡಬಾರ್ದು, ಇಟ್ಸ್ ಎ ಸರ್ಪ್ರೈಸ್ ಅಂತ ನಂಗೆ ಸರ್ ಹೇಳಿದರು. ಸೊ ಅದಕ್ಕೆ ನೀವು ನೋಡ್ಬೋದು ಟ್ರೇಲರಲ್ಲೂ ಕೂಡ ನಾನು ಕಾಣಿಸ್ಕೊಳ್ಳಲ್ಲ, ಯಾಕಂದರೆ ನನ್ನ ಪಾತ್ರ ಅಂಥದ್ದು ನೀವು ಸಿನಿಮಾ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ಸರ್ ಸಿನಿಮಾ ಅಂತ ಹೇಳಿದ್ರೆ, ಸುನೀಲ್ ಕುಮಾರ್ ಸರ್ ದೇಸಾಯಿ ಸರ್ ಸಿನಿಮಾ ಅಂತ ಹೇಳಿದ್ರೆ, ಅಫ್ಕೋರ್ಸ್ ನಾನು ಅವರ ಪ್ರೀವಿಯಸ್ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೆ. ಸೊ ಬ್ಯಾಕ್ ಟು ಬ್ಯಾಕ್ ಅದಾಗಿದ ತಕ್ಷಣ ಅವ್ರ ನೆಕ್ಸ್ಟ್ ಸಿನಿಮಾಗೆ ಮತ್ತೆ ಹರ್ಷಿಕಾ ನನ್ನ ನೆಕ್ಸ್ಟ್ ಸಿನಿಮಾಗೂ ನಿನಗೆ ನಾನೊಂದು ತುಂಬ ಒಂದು ಒಳ್ಳೆ ರೋಲ್ ಕೊಡ್ತಾ ಇದ್ದೀನಿ, ಯು ಹ್ಯಾವ್ ಟು ಕಮ್ ಅಂತ ಹೇಳಿದ್ರು. ನಾನೇನು ಕೇಳೋಕ್ಕೆ ಹೋಗಿಲ್ಲ ಸರ್, ನನ್ನ ಪಾತ್ರ ಏನು, ಎಷ್ಟು ದಿನ ಶೂಟಿಂಗು, ಯಾವತ್ತಿಂದ ಏನೂ ಕೇಳಿಲ್ಲ. ನಾನು ದೇಸಾಯಿ ಸರ್ ಕಾಲ್ ಮಾಡಿ ಈ ಥರ ಸಿನಿಮಾ ಇದೆ ಮಾಡಬೇಕು ಉತ್ಕರ್ಷದಲ್ಲಿ ಅಂತ, ಸರ್ ಓಕೆ. ಸೊ ಅದು ದಟ್ ಈಸ್ ದ ಟ್ರಸ್ಟ್ ಐ ಹ್ಯಾವ್ ಫಾರ್ ದೇಸಾಯಿ ಸರ್. ಸೊ ಥ್ಯಾಂಕ್ ಯು ಸರ್ ಫಾರ್ ಕಾಸ್ಟಿಂಗ್ ಮೀ ಬ್ಯಾಕ್ ಟು ಬ್ಯಾಕ್ ಅಂದರೆ ರೇ ಆಗಿದ ತಕ್ಷಣ ನಿಮ್ಮ ನೆಕ್ಸ್ಟ್ ಸಿನಿಮಾದಲ್ಲಿ ನಾನು ಬಂದಿದ್ದು ನಂಗೆ ತುಂಬ ಖುಷಿ ಇದೆ. ಸೊ ಈ ಸಿನಿಮಾದಲ್ಲಿ ನನ್ನ ಪಾತ್ರದ ಬಗ್ಗೆ ನಾನು ಹೇಳಂಗೆ ಇಲ್ಲ, ಯಾಕಂದರೆ ನೀವು ಅರ್ಥ ಮಾಡ್ಕೊಂಡಿರಬೇಕು. ಟ್ರೇಲರಲ್ಲೂ ಕೂಡ ನಾನು ಒಂದು ತುಣುಕು ಹಾಕಿಲ್ಲ ಅಂದರೆ ನಿಮ್ಗೆ ಗೊತ್ತಿರಬೇಕು ದಟ್ ಇಟ್ಸ್ ಅ ಸರ್ಪ್ರೈಸ್ ಫ್ಯಾಕ್ಟರ್. ಸೊ ನೀವು ಸಿನಿಮಾ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಇದೇ ಮಾರ್ಚ್ ಎಂಡಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ. ಸೊ ಎಲ್ಲ ನಾನಂತೂ ಕಾತುರದಿಂದ ಕಾಯ್ತಾ ಇದ್ದೀನಿ. ನೀವೆಲ್ಲ ಎಷ್ಟು ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀರೋ ನಾನು ಅಷ್ಟೇ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀನಿ. ಬಿಕಾಸ್ ದಿಸ್ ಈಸ್ ಅ ವೆರಿ ಸ್ಪೆಷಲ್ ರೋಲ್ ಇನ್ ಮೈ ಲೈಫ್ ಟೈಮ್ ಐ ಕ್ಯಾನ್ ಸೇ. ನಾನು ಈ ಥರದ ಒಂದು ಪಾತ್ರ ಮುಂದೇನು ಮಾಡಬಲ್ಲೆ ಅಂತ ನಾನು ಹೇಳೋಕ್ಕಾಗಲ್ಲ, ಬಿಕಾಸ್ ನನಗೆ ಅಷ್ಟು ಚಾಲೆಂಜಿಂಗ್ ಆಗಿತ್ತು. ಸೊ ದೇಸಾಯಿ ಸರ್ಗೆ ಥ್ಯಾಂಕ್ ಯು ಸೋ ಮಚ್. ನಾನು ಸುನೀಲ್ ಕುಮಾರ್ ದೇಸಾಯಿ ಸರ್ ಜೊತೆ ಒಂದು ಮೂವಿ ಮಾಡಿದ್ದೀನಿ. ಇವರು ಬಹಳ ಐಕಾನಿಕ್ ಮತ್ತು ವಿಷನರಿ ಡೈರೆಕ್ಟರ್ ಇದ್ದಾರೆ ಇಂಡಸ್ಟ್ರಿಯಲ್ಲಿ.
ಆ್ಯಂಡ್ ಇವರು ಜೊತೆ ಕೆಲಸ ಮಾಡಿದ್ದೆ ನನಗೆ ಹೊಸ ಎಕ್ಸ್ಪೀರಿಯೆನ್ಸ್ ಆಗಿತ್ತು. ಥ್ಯಾಂಕ್ ಯು ಸೋ ಮಚ್ ಸರ್ ಈ ಆಪರ್ಚುನಿಟಿ ಮತ್ತು ಈ ಮೂವಿ ಕೊಟ್ಟದಕ್ಕೆ. ಆ್ಯಂಡ್ ಈ ಮೂವಿ ಉದ್ಘರ್ಷ ಒಂದು ಚೆನ್ನಾಗಿರೋ ಥ್ರಿಲ್ಲರ್ ಇದೆ ಮತ್ತು ಎಂಡ್ವರೆಗೂ ಎಲ್ಲರದು ಫುಲ್ ಟೆನ್ಷನ್ ಇರುತ್ತೆ. ಆ್ಯಂಡ್ ದ್ಯಾಟ್ಸ್ ದ ಸ್ಪೆಷಾಲಿಟಿ ಅಬೌಟ್ ದಿಸ್ ಮೂವಿ. ಆ್ಯಂಡ್ ವಾಚ್ ಮಾಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ. ತುಂಬ ಧನ್ಯವಾದಗಳು. ಥ್ಯಾಂಕ್ ಯು. Good evening everyone. Sir, we started this race 2 years back and beech mein bahut sari problems aayi jo milke humne ki weather ne bhi bahut disturb kiya beech mein, producers are bhi back out hue. So Devraj sir, we met Devraj sir and he holds Sunil sir's hand. Thank you so much Devraj sir jo aapne last tak saath diya is film ke liye. And I've done 27 films so far in South Cinema. Jis tarike se sir ne mujhe dikhaya is film mein, it's the best. Like meri audience shock ho jayegi jo sir ne mujhse kaam nikalwaya, humne milke kaam kiya. It's the best till today. And I loved working with Sunil sir, whole crew, co-directors, associate directors, bahut cooperative the. Mujhe koi problem nahi hui film karte hue. Sir ne मतलब टिल फर्स्ट सीन से लेकर लास्ट तक बहुत साथ दिया, बहुत प्यार के साथ काम किया हमने मिलके. एंड द लॉट ऑफ टर्न्स एंड ट्विस्ट इन द फिल्म. दिस इज द फर्स्ट फिल्म, फर्स्ट थ्रिलर फिल्म आई हैव डन. अदरवाइज मेरी सारी फिल्म कमर्शियल हैं. सो आई लव्ड वर्किंग दिस फिल्म. एंड गाइज डू वॉच दिस फिल्म. यू गाइस, हियर इज वेरी स्पेशल फॉर मी एंड स्पेशली दिस मंथ as I signed my very first international brand endorsement as a brand ambassador for an international watch and the first exclusive watch collection that has come to India. I have not taken it for myself, but I want to give this to my hero, Mr. Darshan sir. Respected all the guests who are present here this evening, respected journalists, the videographers, the photographers, respected PROs who have invested their time to come here and be with me this evening, very proud to be a part of this event and standing in front of you, in front of these dignitaries. But because we are standing on the land of Karnataka, Kannada, I'd like to express my greetings. I don't speak Kannada, but I'm going to try to express my greetings in Kannada for our people. So ellarigu kannadiga, ellarigu namaskara. Nana hesru Thakur Anup Singh. Am I correct sir? Right, thank you. I'm started nimma maniya huduga help me out. And of course, just because we had a Shivratri, that I know for sure, samasta Kannada janatage ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಕರೆಕ್ಟ್? ಅದ್ಭುತ, ಅಮೇಝಿಂಗ್. ಸೊ ದಿಸ್ ಶೋಸ್ ಹೌ ಮಚ್ ಐ ವಾಂಟ್ ಟು ವರ್ಕ್ ಇನ್ ಫಿಲ್ಮ್ಸ್ ಲೈಕ್ ಕನ್ನಡ ಫಿಲ್ಮ್ಸ್ ಆರ್ ತಮಿಳ್ ಫಿಲ್ಮ್ಸ್ ಆರ್ ತೆಲುಗು ಫಿಲ್ಮ್ಸ್ ಬಿಕಾಸ್ ದ ಎಕ್ಸ್ಪೀರಿಯನ್ಸ್ ಹ್ಯಾಸ್ ಬೀನ್ ಬ್ರಿಲಿಯಂಟ್. ಟಾಕಿಂಗ್ ಅಬೌಟ್ ದಿಸ್ ಫಿಲ್ಮ್, ಆಫ್ ಕೋರ್ಸ್ ದ ಫಸ್ಟ್ ಅಂಡ್ ಫೋರ್ಮೋಸ್ಟ್ ಮ್ಯಾನ್ ಐಡ್ ಲೈಕ್ ಟು ಥ್ಯಾಂಕ್ ಹೂ ಹ್ಯಾಸ್ ಜಸ್ಟ್ ವಿಸಿಟೆಡ್ ಅಂಡ್ ಗ್ರೇಸ್ಡ್ ದಿ ಒಕೇಶನ್ ವಿತ್ ಹಿಸ್ ಪ್ರೆಸೆನ್ಸ್, ಮಿಸ್ಟರ್ ದರ್ಶನ್ ಸರ್. I would still want you all to please give a huge round of applause for that person because he left his shooting and he came to support our event. So Darshan sir, if you're watching, thank you. This is my gratitude towards you. Talking about the film project, I've got this wonderful opportunity to be a part of this film. And how I got this film was one of the film's promotional event. I had appeared there where Sunil Kumar Desai sir had come to sign that hero actually for his, or to narrate a story to that hero. And where sir happened to see me on the stage, and I didn't know it that time that sir was also on the stage. The next few days later on, I was of course approached for this film. I thought obviously I've been approached with this script, keeping in mind that I'm going to be playing another next villain. But when I heard the story, of course I was very excited. That's when Sunil sir said, Baba, I want to project you as a hero, not a villain. So he was the one who gave me the confidence that, you know, it doesn't matter if you believe in yourself, you can become a hero from a villain.
So a lot of stars have already done that, and this is my moment where I happen to be a part of this film. I have had the privilege of having some amazing people in this film. We started off with this film, lots of amazing names that were associated. Manjunath sir, he was our guiding torch at that time. Because of his help, we actually started off, we finished the movie to a lot of perspective. But unfortunately, later on, with a lot of different national calamities like the floods, the landslides that happened, we faced a lot of troubles with respect to shooting. Now, we were haywire with the dates and the schedules. That is when Devraj sir walked into our lives as an angel, and he gave all the support that was needed to complete this film with utmost satisfaction. And imagine, you know, in a way, he has fulfilled my dream of becoming a hero, because I was not aware what I was going to do next, because I was only focusing on Utkarsh at that time. Sunil Kumar Desai sir, but however, kept my spirits high all the time from the start till the end. He, every day he would tell me, you know, that I'm not giving an act, I'm giving a star to the audience, I'm giving a star to the audience, and that would keep me going. That would keep me going. So you see, how much one man's confidence can actually change your perspective towards life. He has filled me with so much of positivity. Coming back to another, you know, another cast and crew of the people, the film, I had, you know, Sai Dhansika, who was a part of it, of course. You will see in throughout the movies, she has different scenes with other people, I have different scenes with other people, and how we reunite together. And just when we reunite together, you know, it almost comes to an end. So, because she was my heroine though, we have great chemistry on screen. Tanya has been a part of this film. I worked with her in Yajmana. She has looked brilliant in Yajmana also. I have Kabir Duhan Singh, who is also the villain of this film. Very happy. All energetic, dynamic people have been a part of this film. And already a lot has been said. I don't want to keep you all continually listening to my speech. But having said that, I started off my journey once upon a time from a Kannada industry with something different, and here I am today with something more concrete and as your own action hero. And I look forward to keep entertaining all of you all with more action. I need all your blessings. I need the love and support from all my Kannada fans, from my Telugu fans, especially from my Malayalam fans, and from my Kannada Tamil fans, of course. So thank you so much, ladies and gentlemen, for being a part of this event tonight.